ನಮಸ್ಕಾರ, ವಂದನೆಗಳು. ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಸ್ವಾಗತ. ಈ ವಿಡಿಯೋ ರೆಕಾರ್ಡ್ ಮಾಡ್ತಿದ್ದೀವಿ ಸಿಂಪ್ಲಿಫಿಕ್ಸ್ ಆ್ಯಪಲ್ ಸರ್ವಿಸ್ ಸೆಂಟರ್, ಲೊಕೇಶನ್ ಬ್ಯಾಂಗ್ಳೂರ್. ಸೊ ಸ್ಕ್ರೀನ್ ಮೇಲೆ ನೀವು ನೋಡ್ಬೋದು, ಇದು iPhone 15 ಬ್ಯಾಕ್ ಗ್ಲಾಸ್ ಹೊಡೆದೋಗಿದೆ. ಕಸ್ಟಮರ್ ಸಬ್ಮಿಟ್ ಮಾಡಿದ್ದಾರೆ. ಸೊ ಇಲ್ಲಿ ತೋರಿಸ್ತೀವಿ ಹೇಗೆ ರಿಪ್ಲೇಸ್ ಮಾಡ್ತೀವಿ ಅಂತ. ಸೊ ಯಾವುದೇ ರೀತಿ ನಿಮ್ಮ ಹತ್ರ ಆ್ಯಪಲ್ ಪ್ರಾಡಕ್ಟ್ ಇದ್ದರೆ, ಏನೇ ಪ್ರಾಬ್ಲಮ್ ಇರಲಿ, ಡಿಸ್ಪ್ಲೇ, ಬ್ಯಾಕ್ ಗ್ಲಾಸು, ಕ್ಯಾಮ್ರಾ, ಬ್ಯಾಟ್ರಿ, ಚಾರ್ಜಿಂಗ್ ಪೋರ್ಟು, ಯಾವುದೇ ಪ್ರಾಬ್ಲಮ್ ಇರಲಿ, ಸಿಂಪ್ಲಿಫಿಕ್ಸ್ನ ಕಾಂಟ್ಯಾಕ್ಟ್ ಮಾಡಿ. ನಾವು ಇಡೀ ಬೆಂಗಳೂರು ಯಾವುದೇ ಲೊಕೇಶನಿಂದ ಫ್ರೀ ಪಿಕ್ ಆ್ಯಂಡ್ ಡ್ರಾಪ್ ಅರೇಂಜ್ ಮಾಡಿಕೊಡ್ತೀವಿ. ಸೊ ಇಲ್ಲಿ ನೋಡ್ಬೋದು, ನೀವು ಇದು ಅರ್ಧ ಗಂಟೆಯಲ್ಲಿ ಬ್ಯಾಕ್ ಗ್ಲಾಸ್ ರಿಪ್ಲೇಸ್ ಆಗಿದೆ. ಫಿನಿಶಿಂಗ್ ಕೂಡ ನೋಡ್ಬೋದು, ಸೇಮ್ ಒರಿಜಿನಲ್ ಫಿನಿಶ್ ಬಂದಿದೆ ನಿಮಗೆ. ಸೊ ಸಿಂಪ್ಲಿಫಿಕ್ಸನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನಲ್ಲಿ ಅನುಸರಿಸಿ. ಯಾವುದೇ ರೀತಿ ಪ್ರಾಡಕ್ಟ್ ಇದ್ದರೆ ಆ್ಯಪಲ್ ಪ್ರಾಡಕ್ಟು ರಿಪೇರ್ಗೆ ಸಿಂಪ್ಲಿಫಿಕ್ಸ್ನ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.